ನಮಸ್ಕಾರ, ನಾನು ದಿವ್ಯಾ ಸುಬ್ರಹ್ಮಣ್ಯ. ಮೊದಲನೆಯದಾಗಿ ತಮ್ಮೆಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಿನ್ನೆ ಅಷ್ಟೇ ದಸರಾ ಹಬ್ಬ ಪ್ರಾರಂಭ ಆಗಿದೆ, ಹಾಗಾಗಿ ತಮ್ಮೆಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಹಾಗೆ ನಾನೀಗ ವಾರ ಭವಿಷ್ಯ, ಈ ವಾರದ ವಾರ ಭವಿಷ್ಯವನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ವಾರದ ಮೊದಲೆರಡು ದಿನ ಶುಭ ಫಲಗಳು ದೊರೀತವೆ. ಪತಿ ಅಥವಾ ಪತ್ನಿಯಿಂದ ಧನ ಸಂಗ್ರಹ ಆಗುವಂತಹ ಸಮಯ ಇದು. ಉತ್ತಮವಾದ ಆಹಾರ, ವಸ್ತ್ರಗಳನ್ನು ಪಡಿತೀರಾ, ಗೌರವ ಮತ್ತು ಸನ್ಮಾನಗಳು ದೊರೀತವೆ. ವೃತ್ತಿಯಲ್ಲಿ ಲಾಭ ಪಡಿತೀರಾ, ಬಡ್ತಿ ಕೂಡ ದೊರೀಬಹುದು ನಿಮಗೆ. ಹಿರಿಯರಿಂದ ಉತ್ತಮವಾದ ಪ್ರಶಂಸೆಯ ಮಾತುಗಳನ್ನು ಕೇಳುವಂತಹ ಸಮಯ ಇದು. ಸರ್ಕಾರದ ಜೊತೆಗಿನ ವ್ಯವಹಾರದಿಂದ ಲಾಭ ದೊರೆಯುತ್ತೆ. ಆದರೆ ವಾರದ ಕೊನೆಯ ನಾಲ್ಕು ದಿನ 8 ಮತ್ತು 9ನೇ ಮನೆಯಲ್ಲಿ ಸಂಚರಿಸುವ ಚಂದ್ರ ತೊಂದರೆಗಳನ್ನು ನೀಡ್ತಾನೆ, ಸೂಚಿಸ್ತಾನೆ. ಸಾರ್ವಜನಿಕರಿಂದ ಅಪಮಾನಗಳಾಗ್ತವೆ, ಕಲಹಗಳು ಜಗಳಗಳು ಆಗಬಹುದು. ಮೂರ್ಖತನದ ಕೆಲಸಗಳನ್ನು ಮಾಡಿ ಅದರಿಂದ ಆತಂಕ ಪಡುವಂತಹ ಸಮಯ ಇದು. ಶ್ವಾಸನಾಳಕ್ಕೆ ಸಂಬಂಧಿಸಿದಂತಹ ವ್ಯಾಧಿಗಳು ಹೆಚ್ಚಾಗಬಹುದು, ಕಾಣಿಸ್ಕೊಳ್ಬಹುದು. ಗೌರವ ಮತ್ತು ಧನ ನಷ್ಟ ಆಗಬಹುದು, ಅನವಶ್ಯಕ ಖರ್ಚುಗಳು ಹೆಚ್ಚಾಗಬಹುದು. ಪ್ರಯಾಣದಿಂದ ಖರ್ಚಾಗತ್ತೆ, ಆಯಾಸ ಹೆಚ್ಚಾಗತ್ತೆ, ಬೇಸರ ಎದುರಾಗಬಹುದು. ಹಾಗಾಗಿ ವಾರದ ಕೊನೆಯಲ್ಲಿ ಸುಬ್ರಹ್ಮಣ್ಯನ ಮತ್ತು ಗುರುವಿನ ಆರಾಧನೆ ಶುಭ ತರುತ್ತದೆ. ಇನ್ನು ಎರಡನೇದಾಗಿ ಬರುವಂತಹ ರಾಶಿ ಅಂತ ಅಂದರೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಾರದ ಮೊದಲ ನಾಲ್ಕು ದಿನ ಶುಭ ಫಲಗಳು ದೊರೆಯಬಹುದು. ದೀರ್ಘ ವ್ಯಾಧಿಗಳಿಂದ ಮುಕ್ತಿ ದೊರೆಯುತ್ತದೆ. ಪ್ರಯಾಣದಲ್ಲಿ ಸೌಕರ್ಯಗಳು ಹೆಚ್ಚಾಗ್ತವೆ, ಧನ ಸಂಗ್ರಹ ಆಗುತ್ತೆ. ಶತ್ರುಗಳನ್ನು ಸೋಲಿಸಲು ಸುಸಂದರ್ಭ ಇದು ಅಂತ ಹೇಳಬಹುದು. ಲೇವಾದೇವಿ ವ್ಯವಹಾರದಲ್ಲಿರುವವರಿಗೆ ಲಾಭ ಆಗುತ್ತೆ, ವೃತ್ತಿಯಲ್ಲಿ ಲಾಭ. ವಕೀಲ ವೃತ್ತಿಯಲ್ಲಿರುವವರಿಗೆ ಇನ್ನೂ ಹೆಚ್ಚಿನ ಲಾಭವನ್ನು ಪಡೆಯುವಂಥ ಅವಕಾಶ, ಜಯ ದೊರೆಯುವಂಥ ಸಮಯ ಇದು. ರುಚಿಕರವಾದ ಆರೋಗ್ಯ ರುಚಿಕರವಾದಂಥ ಆಹಾರ, ನಿದ್ದೆಗಳು ದೊರೀತವೆ. ಹೆಚ್ಚು ಪುಸ್ತಕಗಳನ್ನು ಓದಿ ಜ್ಞಾನಾರ್ಜನೆ ಮಾಡಿಕೊಳ್ಳೋದಕ್ಕೆ ಉತ್ತಮ ಸಮಯ ಇದು ಅಂತ ಹೇಳ್ಬೋದು. ವಾರಾಂತ್ಯ ಮಾತ್ರ ತೊಂದರೆದಾಯಕವಾಗಿದ್ದು, ಅಷ್ಟಮದಲ್ಲಿ ಸಂಚರಿಸುವ ಚಂದ್ರ ಕುಜ ಮತ್ತು ಶನಿಯೊಡನೆ ಸೇರಿ ಹೆಚ್ಚು ತೊಂದರೆಗಳನ್ನು ಸೂಚಿಸ್ತಾನೆ. ಪತ್ನಿಯ ಆಯುಷ್ಯಕ್ಕೆ ತೊಂದರೆ ಆಗಬಹುದು, ವೃತ್ತಿಯಲ್ಲಿ ಅಪಖ್ಯಾತಿ ಬರಬಹುದು, ಕಾಲುಗಳಿಗೆ ಸಂಬಂಧಿಸಿದ ತೊಂದರೆಗಳು ಹೆಚ್ಚಾಗಬಹುದು. ನಿಮ್ಮ ವಾಸಸ್ಥಾನದಿಂದ ಬಿಟ್ಟು ಬೇರೆ ಸ್ಥಳದಲ್ಲಿ ಹೋಗಿ ವಾಸ ಮಾಡುವಂಥ ಸಂದರ್ಭ ಎದುರಾಗಬಹುದು. ಸಾಲಗಳಿಂದ ತೊಂದರೆ ಆಗಬಹುದು. ಹಾಗಾಗಿ ಗುರು ದತ್ತಾತ್ರೇಯನ ಆರಾಧನೆ ಸಮಾಧಾನ ತರುತ್ತೆ. ಇನ್ನು ನಂತರ ಬರುವಂಥದ್ದು ಮಿಥುನ ರಾಶಿ. ವಾರದ ಮೊದಲ ಎರಡು ದಿನ ಮಿಥುನ ರಾಶಿಯವರಿಗೆ 5ನೇ ಮನೆಯಲ್ಲಿ ಸಂಚರಿಸುವ ಬುಧ ಮತ್ತು ಚಂದ್ರ ಇಬ್ಬರು ತೊಂದರೆ ನೀಡುವಂತಿದ್ದು, ಮಂತ್ರವಿದ್ಯೆಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತ ಇರೋರಿಗೆ, ಹೋಮ ಹವನಗಳನ್ನು ಮಾಡಬೇಕು ಅಂತ ಇರೋರಿಗೆ ಹಿನ್ನಡೆ ಆಗಬಹುದು. ಕಲಿಯೋದಕ್ಕೆ ಹಿನ್ನಡೆ ಆಗುವಂಥ ಸಮಯ ಇದು. ಅಡೆತಡೆಗಳು ಹೆಚ್ಚಾಗಬಹುದು. ಪ್ರೀತಿ ಪ್ರೇಮದಲ್ಲಿರುವವರಿಗೆ ಪ್ರೀತಿ ಪ್ರೇಮದಂತಹ ವಿಚಾರಗಳಲ್ಲಿ ಹಿನ್ನಡೆ ಆಗುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ಆದರೆ ನಂತರದ ನಾಲ್ಕು ದಿನ ಶತ್ರುಗಳ ನಿರ್ಮೂಲನೆ ಆಗುತ್ತೆ, ಗೃಹದಲ್ಲಿ ಶಾಂತಿ ನೆಲೆಸುತ್ತೆ, ಮಾನಸಿಕವಾದ ಶಾಂತಿ ಹೆಚ್ಚಾಗುತ್ತೆ, ಉಲ್ಲಾಸಮಯವಾಗಿ ಕಾಲವನ್ನು ಕಳೆಯಬಹುದು. ಎಲ್ಲ ವ್ಯಾಧಿಗಳನ್ನು ಹೆಚ್ಚು ತುಂಬ ದಿನದಿಂದ ಇರುವಂತಹ ವ್ಯಾಧಿಗಳ ನಿರ್ಮೂಲನೆಯಾಗುತ್ತೆ, ನಿವಾರಣೆಯಾಗುತ್ತೆ. ವೃತ್ತಿಯಲ್ಲಿ ಲಾಭ ಪಡೆಯಬಹುದು, ವಿವಾಹ ಯೋಗ್ಯರಿಗೆ ವಿವಾಹ ಭಾಗ್ಯ ಕೂಡಿಬರುತ್ತೆ. ಫಲದಾಯಕವಾದ ಪ್ರಯಾಣಗಳನ್ನು ಕೈಗೊಳ್ಳಬಹುದು, ಗೌರವ ಸನ್ಮಾನಗಳು ಹೆಚ್ಚಾಗಿ ದೊರೆತವೆ. ಪಾಲುದಾರಿಕೆಯಲ್ಲಿ ಲಾಭ ಅಂದರೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಬರುತ್ತೆ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೆಯೋದಕ್ಕೆ ವಿಷ್ಣುವಿನ ಆರಾಧನೆ ತುಂಬ ಒಳ್ಳೆಯದು. ಇನ್ನು ನಾಲ್ಕನೆಯದಾಗಿ ಬರುವಂಥದ್ದು ಕರ್ಕಾಟಕ ರಾಶಿ, ಅಂದರೆ ಕರ್ಕಾಟಕ ಲಗ್ನ ಅಥವಾ ರಾಶಿ. ನಾನು ಪ್ರತಿ ಸಾರಿ ಹೇಳ್ತೀನಿ, ಲಗ್ನದಿಂದ ನೋಡಿಕೊಳ್ಳಿ, ರಾಶಿಯಿಂದ ನೋಡಿಕೊಳ್ಳೋದ್ರ ಜೊತೆಗೆ ಲಗ್ನದಿಂದ ಕೂಡ ನೋಡಿಕೊಳ್ಳಿ ಅಂತ ನಾನು ಪ್ರತಿ ಸಾರಿ ಹೇಳ್ತೀನಿ. ಹಾಗೆ ಕರ್ಕಾಟಕ ರಾಶಿಯವರಿಗೆ ವಾರದ ಮೊದಲ ನಾಲ್ಕು ದಿನ ಅಶುಭದಾಯಕವಾಗಿರುತ್ತದೆ. ಮಾನಸಿಕವಾಗಿ ಸ್ಥಿರತೆಯನ್ನು ಕಳೆದುಕೊಳ್ಳುವಂಥ ಸಮಯ ಇದು. ಪ್ರಭಾವಿ ವ್ಯಕ್ತಿಗಳ ಜೊತೆ ಶತ್ರುತ್ವವನ್ನು ಕಟ್ಟಿಕೊಳ್ಳುವಂಥ ಸಮಯ. ಸ್ಥಾನ ಪಲ್ಲಟ, ನಿದ್ರಾಭಂಗ, ಸ್ಥಿರವಿಲ್ಲದಿರುವುದು, ಸ್ಥಿರವಿಲ್ಲದ ನಿರ್ಧಾರಗಳನ್ನು ಕೈಗೊಳ್ಳೋದು, ತಾಯಿಯ ಜೊತೆ ವಾಗ್ವಾದಗಳು ಉಂಟಾಗಬಹುದು, ವಾಹನಗಳಿಂದ ತೊಂದರೆ, ಅಜೀರ್ಣದಂತಹ ಸಮಸ್ಯೆಗಳು ಅಂದರೆ ಗ್ಯಾಸ್ಟ್ರಿಕ್ ಟ್ರಬಲ್ಲು, ಇಂತಹ ಸಮಸ್ಯೆಗಳಿಂದ ನಿಮ್ಮ ಬಳಲುವಂಥ ಅವಕಾಶಗಳಿರುತ್ತೆ, ಕಾಡಬಹುದು ಇಂಥ ಸಮಸ್ಯೆಗಳು. ಅಪಮಾನಕ್ಕೆ ಒಳಗಾಗುವ ಸಂಭವ ಕೂಡ ಇರುತ್ತೆ. ಆದರೆ ವಾರಾಂತ್ಯದಲ್ಲಿ ಷಷ್ಠದಲ್ಲಿ ಸಂಚರಿಸುವ ಚಂದ್ರ ಶತ್ರುಗಳ ನಿರ್ಮೂಲನೆಗೆ ಅತ್ಯಂತ ಉತ್ತಮವಾದ ಸಪೋರ್ಟ್ನ ಅಂದರೆ ನಿಮಗೆ ಬಲವನ್ನು ಕೊಡ್ತಾನೆ. ಧನ ಸಂಗ್ರಹ ಆಗುತ್ತೆ, ಒಳ್ಳೆಯ ಭವಿಷ್ಯಕ್ಕೆ ಬೇಕಾಗುವಂತಹ ತಳಪಾಯ ಈ ಸಮಯದಲ್ಲಿ ನಿಮಗೆ ದೊರೆಯುತ್ತೆ. ಗೃಹದಲ್ಲಿ ಶಾಂತಿ ನೆಲೆಸುತ್ತೆ, ಪ್ರೇಮ ವಿಚಾರದಲ್ಲಿ ವಿಷಯಗಳಲ್ಲಿ ಒಳ್ಳೆಯ ವಾರ್ತೆಯನ್ನು ಪಡೆಯಬಹುದು. ವಾರಾಂತ್ಯ ಉಲ್ಲಾಸದಾಯಕವಾಗಿರುತ್ತೆ. ವಾರದ ಮೊದಲ ನಾಲ್ಕು ದಿನ ಮನಸ್ಸಿನ ನೆಮ್ಮದಿಗಾಗಿ ಅಕ್ಕಿ ಮತ್ತು ಗೋಧಿಯನ್ನು ದಾನ ಮಾಡುವುದು ಅತ್ಯಂತ ಉತ್ತಮ. ನಂತರ ಬರುವಂಥದ್ದು ಸಿಂಹರಾಶಿ ಅಥವಾ ಸಿಂಹರಾಶಿ.
ಲಗ್ನ. ಸಿಂಹ ಲಗ್ನದವರಿಗೆ, ಸಿಂಹರಾಶಿಯವರಿಗೆ ವಾರದ ಮೊದಲ ಎರಡು ದಿನ ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಉತ್ತಮವಾದ ವಸ್ತ್ರ ಒಡವೆಗಳನ್ನು ಹೊಂದುವುದು, ನೆಮ್ಮದಿ ಕೀರ್ತಿ ದೊರೆಯುತ್ತೆ. ಉತ್ತಮವಾದ ಫಲಗಳನ್ನು ಒಟ್ಟಿನಲ್ಲಿ ಉತ್ತಮವಾದ ಫಲಗಳು ದೊರೆಯುತ್ತವೆ. ಅಣ್ಣದ ಮುಂದರೊಟ್ಟಿಗೆ ಉತ್ತಮವಾದ ಬಾಂಧವ್ಯ ದೊರೆಯುತ್ತೆ. ನಂತರದ ನಾಲ್ಕು ದಿನ ಅಶುಭದಾಯಕವಾಗಿದ್ದು ಸ್ಥಿರಾಸ್ತಿ ವಿಚಾರದಲ್ಲಿ, ಖರೀದಿ ವಿಚಾರದಲ್ಲಿ ನಿಧಾನ ಆಗ್ಬೋದು. ನಿಮ್ಮ ಸಂತೋಷಕ್ಕೆ ಧಕ್ಕೆಯಾಗುವಂತಹ ವಿಚಾರಗಳು ನಡೆಯಬಹುದು. ಉಸಿರಾಟದ ಸಮಸ್ಯೆ ಎದುರಾಗಬಹುದು. ಸಣ್ಣ ಮಕ್ಕಳಲ್ಲಿ, ಅಂದರೆ ಮಕ್ಕಳು ಸಣ್ಣವರಾಗಿದ್ದು ಅವರ ರಾಶಿ ಸಿಂಹ ಅಥವಾ ಲಗ್ನ ಸಿಂಹ ಲಗ್ನ ಆಗಿದ್ದರೆ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ವಿಚಾರ ಗೆಟ್ಟ ವ್ಯಾಪಾರ ವ್ಯವಹಾರದಿಂದ ತೊಂದರೆ ಪಡುವಂಥದ್ದು. ಪ್ರಯಾಣದಲ್ಲಿ ಸಣ್ಣ ಪುಟ್ಟ ಅಪಘಾತಗಳು ಆಗಬಹುದು. ಹೆಸರು ಮತ್ತು ಖ್ಯಾತಿಗೆ ತೊಂದರೆ ಬರುವಂತಹ ಕೆಲಸಗಳು, ಆ ಥರದ ಸಿಚುಯೇಷನ್ ಕ್ರಿಯೇಟ್ ಆಗಬಹುದು. ವಿಷ್ಣು ಮತ್ತು ಸುಬ್ರಹ್ಮಣ್ಯನ ಆರಾಧನೆಯಿಂದ ಸಮಾಧಾನ, ಒಳ್ಳೆಯ ವಿಚಾರಗಳನ್ನು ನೀವು ಪಡೆಯಬಹುದು. ಇನ್ನು ನಂತರ ಬರುವಂಥದ್ದು ಕನ್ಯಾರಾಶಿ ಅಥವಾ ಕನ್ಯಾಲಗ್ನ. ಕನ್ಯಾರಾಶಿಯವರಿಗೆ ವಾರದ ಮೊದಲ ಎರಡು ದಿನ ಎರಡನೇ ಮನೆಯಲ್ಲಿ ಸಂಚಾರ ಮಾಡುವಂತಹ ಚಂದ್ರ ಮತ್ತು ಬುಧ ಇಬ್ಬರೂ ಅಶುಭ ಫಲಗಳನ್ನು ನೀಡ್ತಾರೆ. ಒಡ ಹುಟ್ಟಿದವರೊಂದಿಗೆ ಕಲಹಗಳು ಆಗಬಹುದು, ಕಷ್ಟ ಹೆಚ್ಚಾಗಬಹುದು, ಸ್ಥಿರಾಸ್ತಿ ನಷ್ಟ ಆಗಬಹುದು, ಸರ್ಕಾರ ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ತೊಂದರೆ ಆಗಬಹುದು, ಅವ್ರ ಜೊತೆ ಮನಸ್ತಾಪಗಳು ಆಗಬಹುದು. ಆದರೆ ವಾರ ಮಧ್ಯದಲ್ಲಿ ಮೂರನೇ ಮನೆಯಲ್ಲಿ ಸಂಚರಿಸುವ ಚಂದ್ರ ಶುಭ ಫಲಗಳನ್ನು ನೀಡ್ತಾನೆ. ವಿದ್ಯಾವಂತರು ಅಥವಾ ಅಧಿಕಾರಿಗಳ ಜೊತೆ ಉತ್ತಮ ಒಡನಾಟದಿಂದ ಸಂತೋಷವನ್ನು ಪಡಿತೀರಾ. ಹಾಗೆಯೇ ಸಂತೋಷಕರವಾದ ದಾಂಪತ್ಯ ಜೀವನ ಕೂಡ ನಿಮ್ಮದಾಗುತ್ತೆ. ಶಾಂತಿ, ಗೃಹದಲ್ಲಿ ಶಾಂತಿ ನೆಲೆಸುತ್ತೆ. ವಾರಾಂತ್ಯದಲ್ಲಿ ನಾಲ್ಕನೇ ಮನೆಗೆ ಪ್ರವೇಶಿಸುವಂತಹ ಚಂದ್ರನು ಶನಿ ಕೇತುಗಳೊಡನೆ ಇದ್ದು ಅಶುಭ ಫಲಗಳನ್ನು ನೀಡ್ತಾನೆ. ಶತ್ರುಗಳಿಂದ ಹೆಚ್ಚಾಗುತ್ತೆ, ಶತ್ರುಗಳ ಕಾಟ ಹೆಚ್ಚಾಗುತ್ತೆ, ವ್ಯಾಧಿಗಳು ಹೆಚ್ಚಾಗ್ತವೆ, ತೊಂದರೆಗಳು ಹೆಚ್ಚಾಗ್ತವೆ. ಸ್ನೇಹಿತರು ಮತ್ತು ಸಂಬಂಧಿಕರು ದೂರ ಆಗುವಂಥ ಸಮಯ ಇದು. ದೂರ ಆಗುವಂತಹ ಘಟನೆಗಳು ನಡೆಯಬಹುದು. 40 ವರ್ಷ ದಾಟಿದವರಾದರೆ ನಿಮಗೆ ಕೀಲು ನೋವು ಹೆಚ್ಚಾಗಬಹುದು. ವ್ಯಾಪಾರದಿಂದ ನಷ್ಟ ಹಾಗೆ ದುಃಖ ಹೆಚ್ಚಾಗುತ್ತೆ. ನಾಲ್ಕನೇ ಮನೆಯಲ್ಲಿ ಸಂಚರಿಸುವ ಕೇತು ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಆಸಕ್ತಿಯನ್ನು ಹೆಚ್ಚು ಮಾಡ್ತಾನೆ. ಅವುಗಳನ್ನು ಕಲಿಯೋದಕ್ಕೆ ಬೇಕಾದಂಥ ಅವಕಾಶಗಳನ್ನು ನೀಡ್ತಾನೆ. ವಾರದ ಮೊದಲ ಎರಡು ದಿನ ಗುರು ಮತ್ತು ವಿಷ್ಣುವಿನ ಆರಾಧನೆಯಿಂದ ಉತ್ತಮ ಫಲಗಳನ್ನು ಪಡೆಯಬಹುದು. ನಂತರ ಬರುವಂಥದ್ದು ತುಲಾರಾಶಿ ಅಥವಾ ತುಲಾಲಗ್ನ. ತುಲಾಲಗ್ನದವರಿಗೆ ಈ ವಾರದ ಮೊದಲ ಎರಡು ದಿನ ರಾಶಿಯಲ್ಲಿ ಅಥವಾ ಲಗ್ನದಲ್ಲೇ ಸಂಚರಿಸುವಂತಹ ಬುಧ ಮತ್ತು ಚಂದ್ರ ಇಬ್ಬರ ಸಂಯೋಗ ಶುಭ ಫಲಗಳನ್ನು ನೀಡ್ತದೆ. ಆರೋಗ್ಯ, ಐಶ್ವರ್ಯ ಮತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಸರಿಯಾದ ಮಾರ್ಗದರ್ಶನ ದೊರೆಯುತ್ತದೆ. ವ್ಯಾಪಾರಾಭಿವೃದ್ಧಿ, ವ್ಯಾಪಾರಾಭಿವೃದ್ಧಿ, ಉತ್ತಮವಾದ ಭೋಜನ ಮತ್ತು ನಿದ್ರೆಗಳು ದೊರೆಯುತ್ತವೆ. ಉನ್ನತ ಅಂತಸ್ತು ಪ್ರಾಪ್ತಿಯಾಗುತ್ತೆ. ಆದರೆ ವಾರ ಮಧ್ಯದಲ್ಲಿ ಎರಡನೇ ಮನೆಯಲ್ಲಿ ಸಂಚರಿಸುವ ಚಂದ್ರ ಕಣ್ಣುಗಳ ತೊಂದರೆಯನ್ನು ನೀಡ್ತಾನೆ. ಕಣ್ಣುಗಳಿಗೆ ಸಂಬಂಧಿಸಿದ ತೊಂದರೆಗಳು ಹೆಚ್ಚಾಗಬಹುದು. ಕುಟುಂಬದಲ್ಲಿ ದುಃಖ ಹೆಚ್ಚಾಗಬಹುದು. ಪ್ರಯೋಜನಕ್ಕೆ ಬಾರದ ಖರ್ಚುಗಳು ಹೆಚ್ಚಾಗಬಹುದು. ಪಾಪಕೃತ್ಯಗಳಲ್ಲಿ ಭಾಗಿಯಾಗುವಂತಹ ಸಂಭವ, ಅಂತಹ ಮನಸ್ಥಿತಿಯನ್ನು ಕೊಡಬಹುದು. ಆದರೆ ವಾರದ ಅಂತ್ಯದಲ್ಲಿ ಮೂರನೇ ಮನೆಯಲ್ಲಿ ಸಂಚರಿಸುವ ಚಂದ್ರ ಉತ್ತಮ ಕೀರ್ತಿಯನ್ನು, ಹೆಸರನ್ನು ತಂದುಕೊಡ್ತಾನೆ. ಸಂಪರ್ಕ ಮಾಧ್ಯಮದಲ್ಲಿ ಇರುವವರಿಗೆ ಯಶಸ್ಸು ದೊರೆಯುತ್ತದೆ. ಕ್ರೀಡಾಪಟುಗಳಿಗೆ ಯಶಸ್ಸು ದೊರೆಯುತ್ತದೆ. ಮಾಧ್ಯಮದಲ್ಲಿ ವಾರ ಮಧ್ಯದಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಸಮಾಧಾನ ತರುತ್ತದೆ. ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ವಾರದ ಮೊದಲ ಎರಡು ದಿನ 12ನೇ ಮನೆಯಲ್ಲಿ ಸಂಚರಿಸುವಂತಹ ಚಂದ್ರನು ತೊಂದರೆಗಳನ್ನು, ಅಶುಭ ಫಲಗಳನ್ನು ಸೂಚಿಸ್ತಾನೆ. ಕುಟುಂಬದಲ್ಲಿ ದುಃಖ ಹೆಚ್ಚಾಗಬಹುದು. ಗುಪ್ತ ಶತ್ರುಗಳು ಬಹಳ ತೀವ್ರವಾದ ತೊಂದರೆಗಳನ್ನು ನೀಡಬಹುದು, ಸಮಸ್ಯೆಗಳನ್ನು ತರಬಹುದು. ಅವಮಾನಗಳು, ಅಪಮಾನಗಳು ಆಗಬಹುದು. ತಪ್ಪು ತಿಳುವಳಿಕೆಯಿಂದ ವೈಮನಸ್ಯಗಳು ಹೆಚ್ಚಾಗಬಹುದು. ಸಂಧಿ ಅಂದರೆ ಕೀಲು ನೋವು ಹೆಚ್ಚಾಗಬಹುದು. ಪಾರ್ಶ್ವವಾಯು ಅಂತಹ ಸಮಸ್ಯೆಗಳು ಎದುರಾಗಬಹುದು. ನರಗಳಿಗೆ ಸಂಬಂಧಿಸಿದ ದೌರ್ಬಲ್ಯಗಳು ಕಾಣಿಸಿಕೊಳ್ಳಬಹುದು. ಆದರೆ ವಾರ ಮಧ್ಯದಲ್ಲಿ ರಾಶಿ ಅಥವಾ ಲಗ್ನದಲ್ಲಿ ಸಂಚರಿಸುವ ಚಂದ್ರ ಗುರು ಇಬ್ಬರು ಉದ್ಯೋಗದಲ್ಲಿ ಬಡ್ಡಿಯನ್ನು, ಉದ್ಯೋಗದಲ್ಲಿ ಉತ್ತಮ ಅವಕಾಶಗಳನ್ನು ತಂದುಕೊಡ್ಬೋದು. ಹಾಗೂ ಅವರಿಗೆ ಮಾನಸಿಕವಾದ ನೆಮ್ಮದಿ ಹೆಚ್ಚಾಗುತ್ತೆ. ವಾರಾಂತ್ಯದಲ್ಲಿ ಎರಡನೇ ಮನೆಗೆ ಪ್ರವೇಶಿಸುವ ಚಂದ್ರ ಪ್ರಯತ್ನಗಳಲ್ಲಿ ಸೋಲನ್ನು ಸೂಚಿಸ್ತಾನೆ. ಪತ್ನಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದ ತೊಂದರೆಗಳನ್ನು ನೀಡ್ತಾನೆ. ಮಹಾವಿಷ್ಣು ಹಾಗೆ ಗುರುವಿನ ಪ್ರಾರ್ಥನೆ ಶುಭ ತರುತ್ತೆ.
ಇನ್ನು ನಂತರ ಬರುವಂಥದ್ದು ಧನುರಾಶಿ ಅಥವಾ ಧನುರ್ಲಗ್ನ. ಧನುರಾಶಿಯವರಿಗೆ ವಾರದ ಮೊದಲ ಎರಡು ದಿನ 11ನೇ ಮನೆಯಲ್ಲಿ ಸಂಚರಿಸುವ ಚಂದ್ರ ಮತ್ತು ಬುಧ ಇಬ್ಬರೂ ಶುಭರೇ ಆಗಿದ್ದಾರೆ. ಆರೋಗ್ಯ, ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಮಾನಸಿಕವಾದ ನೆಮ್ಮದಿ ದೊರೆಯುತ್ತೆ, ಉತ್ತಮ ಬಾಂಧವ್ಯಗಳನ್ನು ಹೊಂದುವಂತಹ ಸಮಯ ಇದು. ತಮ್ಮ ಕುಟುಂಬದ ಸದಸ್ಯರ ಸ್ನೇಹಿತರ ಜೊತೆ ಸಂತೋಷವನ್ನು ಪಡೆಯುವಂಥ ಅವಕಾಶ, ಸ್ನೇಹಿತರ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಗಳಿಸ್ತೀರಾ, ಸನ್ಮಾನ, ಸಂತೃಪ್ತಿ, ದಾಂಪತ್ಯ ಸುಖ ದೊರೆಯುತ್ತದೆ, ನಾಯಕತ್ವದ ಗುಣಗಳನ್ನು ಹೊಂದುವಂತಹ ಅವಕಾಶಗಳು ಇರ್ತವೆ. ಆದರೆ ವಾರ ಮಧ್ಯದಲ್ಲಿ ಶೀಘ್ರ ಕೋಪ ಹೆಚ್ಚಾಗುತ್ತೆ, ಸಣ್ಣ ಸಣ್ಣ ವಿಷಯಗಳಿಗೆ ಕೋಪ ಹೆಚ್ಚಾಗುತ್ತೆ, ಅಪಘಾತ ಆಗುವಂತಹ ಸಂಭವಗಳು ಇರುತ್ತೆ, ಸ್ನೇಹಿತರ ಮತ್ತು ಬಂಧುಗಳ ಜೊತೆ ಮನಸ್ತಾಪಗಳು ಕೂಡ ಆಗಬಹುದು. ವಾರಾಂತ್ಯದಲ್ಲಿ ಲಗ್ನಕ್ಕೆ ಪ್ರವೇಶಿಸುವ ಚಂದ್ರ ಹೊಸ ಕಾರ್ಯಗಳನ್ನು ನಿರ್ವಿಘ್ನವಾಗಿ ಕೈಗೊಳ್ಳುವುದಕ್ಕೆ ನಿಮಗೆ ಬಲವನ್ನು ಕೊಡ್ತಾನೆ. ಬಡ್ತಿ ಪ್ರಾಪ್ತಿಯಾಗಬಹುದು, ಭಾಗ್ಯೋದಯವಾಗುವಂತಹ ಸಮಯ ಇದು ಅಂತ ಹೇಳ್ಬೋದು. ಮಾನಸಿಕವಾದ ನೆಮ್ಮದಿ ದೊರೆಯುತ್ತೆ, ಸುಬ್ರಹ್ಮಣ್ಯನ ಆರಾಧನೆ ಶುಭ ಫಲಗಳನ್ನು ನೀಡುತ್ತೆ. ಮಕರ ರಾಶಿ ಅಥವಾ ಮಕರ ಲಗ್ನ. ಮಕರ ರಾಶಿ ಅಥವಾ ಮಕರ ಲಗ್ನದವರಿಗೆ ವಾರದ ಮೊದಲ ನಾಲ್ಕು ದಿನ ಅತ್ಯಂತ ಶುಭ ಫಲಗಳು ದೊರೆಯುತ್ತವೆ. ಚಂದ್ರ ದಶಮದಲ್ಲಿ ಇರುವಾಗ ಕೈಗೊಂಡ ಕಾರ್ಯಗಳೆಲ್ಲವೂ ಯಶಸ್ವಿಯಾಗ್ತವೆ. ಬುಧನು ಕೂಡ ಚಂದ್ರನೊಂದಿಗೆ ಇದ್ದು ದಶಮದಲ್ಲೇ ಇದ್ದು ಪೂರಕವಾದಂತಹ ಫಲಗಳು, ಉತ್ತಮವಾದ ಫಲಗಳನ್ನು ನೀಡ್ತಾನೆ. ಸಮಾಜ ಕಲ್ಯಾಣದಲ್ಲಿ ತೊಡಗಿಸಿಕೊಂಡಿರುವವರಿಗೆ, ಸಮಾಜ ಕಲ್ಯಾಣದ ಕಾರ್ಯಗಳನ್ನು ಮಾಡ್ತಾ ಇರುವವರಿಗೆ ಉತ್ತಮವಾದ ಮಾತುಗಳು, ಅವಕಾಶಗಳು ಕೇಳಿಬರ್ತವೆ. ಉತ್ತಮವಾದ ಹೊಗಳಿಕೆಯ ಮಾತುಗಳನ್ನು ಕೇಳುವ ಅವಕಾಶ ಇರುತ್ತೆ. ಸಂಪ್ರದಾಯಗಳಿಗೆ ಗೌರವ ಕೊಡುವುದು, ಮನೆತನದ ಸಂಪ್ರದಾಯಗಳನ್ನು ಪಾಲಿಸುವುದು, ಈ ಥರದ ವಿಷಯಗಳು ನಡೀತವೆ. 11ನೇ ಮನೆಯಲ್ಲಿ ಸಂಚರಿಸುವಾಗ ಚಂದ್ರ ವಾರ ಮಧ್ಯದಲ್ಲಿ ಆದಾಯದಲ್ಲಿ ಏರಿಕೆಯನ್ನು ಕೊಡ್ತಾನೆ, ಉತ್ತಮವಾದ ಆರೋಗ್ಯವನ್ನು ಕೊಡ್ತಾನೆ, ವಿವಾಹ ಭಾಗ್ಯ, ಉತ್ತಮ ಸ್ನೇಹಿತರನ್ನು ಭೇಟಿಯಾಗುವುದು. ಆದರೆ ವಾರಾಂತ್ಯದಲ್ಲಿ ಅಧಿಕ ಖರ್ಚು, ಅನಾರೋಗ್ಯ, ಸಂಬಂಧಿಕರೊಂದಿಗೆ ಕಲಹಗಳು ಹೆಚ್ಚಾಗಬಹುದು, ಬೇಕಾದ ಊಟ ವಸತಿ ದೊರೆಯದೆ ಅನಾನುಕೂಲಗಳು ಹೆಚ್ಚು ಆಗಬಹುದು. ವಾರಾಂತ್ಯದಲ್ಲಿ ಗುರುವಿನ ಆರಾಧನೆ ಸಮಾಧಾನ ತರುತ್ತೆ. ಕುಂಭರಾಶಿ. ಕುಂಭರಾಶಿಯವರಿಗೆ ವಾರದ ಮೊದಲ ಎರಡು ದಿನ ಅಶುಭ ಫಲಗಳು ದೊರೆಯುವಂತಿದ್ದು ವ್ಯಾಪಾರದಲ್ಲಿ ನಷ್ಟ, ಮಕ್ಕಳ ಜೊತೆ ವಿವಾದ, ಆಯಾಸ ಹೆಚ್ಚಾಗುವುದು, ಸರ್ಕಾರದ ಅಧಿಕಾರಿಗಳ ಜೊತೆ ವಿವಾದಕ್ಕೆ ಎಡೆಮಾಡಿಕೊಳ್ಳುತ್ತೆ. ಆದರೆ ವಾರದ ಕೊನೆಯ ನಾಲ್ಕು ದಿನ ಶುಭ ಫಲಗಳನ್ನು ನೀಡ್ತಾ ಇದ್ದು ಕೈಗೊಂಡ ಎಲ್ಲ ಕಾರ್ಯಗಳು ಯಶಸ್ವಿಯಾಗ್ತವೆ, ಅನುಕೂಲಗಳು ಪಡೆಯುವಂತಹ ಸಮಯ ಇದು. ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ, ಯಾತ್ರೆಗಳನ್ನು ಕೈಗೊಳ್ಳಬಹುದು, ಅವು ಫಲಪ್ರದವಾಗುತ್ತವೆ, ಇತರರಿಗೆ ಉತ್ತಮವಾದಂತಹ ಬೋಧನೆಯನ್ನು ನೀಡುವಂತಹ ಸಮಯ ಇದು ಅಂತ ಹೇಳ್ಬೋದು. ದ್ರವ್ಯ ವ್ಯಾಪಾರಿಗಳಿಗೆ ಲಾಭ ಹೆಚ್ಚಾಗುತ್ತೆ, ಸುಬ್ರಹ್ಮಣ್ಯನ ಆರಾಧನೆ, ಗುರುವಿನ ಆರಾಧನೆ ಶುಭ ತರುತ್ತೆ. ಮೀನರಾಶಿಯವರಿಗೆ ವಾರದ ಮೊದಲ ನಾಲ್ಕು ದಿನ ಅಶುಭ ಫಲಗಳು ದೊರೆಯುವಂತಿದ್ದು ಅಜೀರ್ಣ, ಪತ್ನಿಯ ಜೊತೆ ವಾದ ವಿವಾದಗಳು ಹೆಚ್ಚಾಗಬಹುದು, ಸಾರ್ವಜನಿಕರಿಂದ ಅಪವಾದಗಳು, ಅಪಮಾನಗಳು ಆಗಬಹುದು, ಕಲಹ ಹೆಚ್ಚಾಗಬಹುದು, ಮೂರ್ಖತನದ ಕೆಲಸಗಳನ್ನು ಮಾಡಿ ಆತಂಕ ಪಡುವಂತಹ ಸಮಯ ಇದಾಗಬಹುದು, ಉದ್ವೇಗ ಹೆಚ್ಚಾಗುತ್ತೆ. ವಾರ ಮಧ್ಯದಲ್ಲಿ ಅನವಶ್ಯಕ ಖರ್ಚುಗಳು, ಪ್ರಯಾಣಗಳು, ಪ್ರಯಾಣದಿಂದ ಆಯಾಸ ಹೆಚ್ಚಾಗುತ್ತೆ. ಆದರೆ ವಾರಾಂತ್ಯದಲ್ಲಿ ದಶಮಕ್ಕೆ ಪ್ರವೇಶಿಸುವ ಚಂದ್ರನು ಶುಭ ಫಲಗಳನ್ನು ನೀಡ್ತಾನೆ, ಬಹುಮಾನಗಳನ್ನು ಪಡೆಯುವಂಥ ಅವಕಾಶಗಳು ಬರ್ತವೆ, ಉದ್ಯೋಗದಲ್ಲಿ ಮತ್ತು ವ್ಯಾಪಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಸಾರ್ವಜನಿಕ ಸಂಪರ್ಕ ಉತ್ತಮಗೊಂಡು ಅದರಿಂದ ಕೆಲಸ ಕಾರ್ಯಗಳು ತುಂಬ ಸುಲಭವಾಗಿ ಆಗುತ್ತೆ, ಉತ್ತಮ ಕೆಲಸಕ್ಕೆ ಬದಲಾವಣೆ ಹೊಂದುವಂಥ ಅವಕಾಶಗಳು ಇರುತ್ತೆ, ಉತ್ತಮ ಗುಣವಂತರನ್ನು ಭೇಟಿಯಾಗುವಂಥ ಸಮಯ ಇದು. ಯಾತ್ರೆಗಳು ಮಾಡಬೇಕು ಅಂತ ಇದ್ದರೆ ಶುಭಪ್ರದವಾಗ್ತವೆ ಯಾತ್ರೆಗಳು. ವಾರದ ಮೊದಲ ನಾಲ್ಕು ದಿನ ಗುರುವಿನ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆ ಶುಭ ಫಲಗಳನ್ನು ನೀಡುತ್ತೆ. ನಮಸ್ಕಾರ.